ಕಲಬುರಗಿ ಜಿಲ್ಲಾ ಜಾತ್ಯತೀತ ಜನತಾ ದಳ ಪಕ್ಷದ ಕಚೇರಿಯಲ್ಲಿ ಲೋಕನಾಯಕ ಜೈಪ್ರಕಾಶ್ ನಾರಾಯಣ್ ಅವರ 120ನೇ ಜನ್ಮದಿನಾಚರಣೆ ಆಚರಿಸಲಾಯಿತು. ಸುರೇಶ್ ಮಹಾಗಾಂವಕರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಪಕ್ಷದ ಹಿರಿಯ ಮುಖಂಡರುಗಳು ಕಾರ್ಯಕರ್ತರು ನುಡಿ ನಮನ ಸಲ್ಲಿಸಿದರು. ಲೋಕನಾಯಕ ಜೈಪ್ರಕಾಶ್ ನಾರಾಯಣ್ ಅವರ 120ನೇ ಜನ್ಮದಿನ ಕಲಬುರಗಿ ಜಿಲ್ಲಾ ಜಾತ್ಯತೀತ ಜನತಾ ದಳ ಪಕ್ಷದ ಕಚೇರಿಯಲ್ಲಿ ಆಚರಿಸಲಾಯಿತು. ಸುರೇಶ್ ಮಹಾಗಾಂವಕರ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಪಕ್ಷದ ಹಿರಿಯ ಮುಖಂಡರುಗಳು, ಮಹಿಳಾ ಹಿರಿಯ ಮುಖಂಡರುಗಳು ಮತ್ತು ಅಪಾರ ಕಾರ್ಯಕರ್ತರ ಸಮ್ಮುಖದಲ್ಲಿ ಕಾರ್ಯಕ್ರಮ ವಿಜೃಂಭಣೆಯಿಂದ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಜಾತ್ಯತೀತ ಜನತಾ ದಳದ ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಸುರೇಶ್ ಮಹಾಗಾಂವಕರ್ ಜಯಪ್ರಕಾಶ್ ನಾರಾಯಣ್ ಅವರ ಬಗ್ಗೆ ಸವಿಸ್ತಾರವಾಗಿ ಮಾತನಾಡಿ ಹಲವಾರು ವಿಷಯಗಳನ್ನು ಹಂಚಿಕೊಂಡರು. ಜನತಾ ದಳದ ಜಿಲ್ಲಾ ಕಚೇರಿಯಲ್ಲಿ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ನಾಯಕರು, ಸ್ವಾತಂತ್ರ್ಯ ಹೋರಾಟಗಾರರು, ಶ್ರೀಮಾನ್ಯ ಶ್ರೀಮಾನ್ಯ ಜಯಪ್ರಕಾಶ್ ನಾರಾಯಣಜಿಯವರ 120ನೆಯ ಹುಟ್ಟುಹಬ್ಬವನ್ನು ನಾನು ಹಾಗೂ ನಮ್ಮ ಪಕ್ಷದ ಎಲ್ಲ ಮುಖಂಡರು, ಮಹಿಳಾ ಮುಖಂಡರು ಹಾಗೂ ಕಾರ್ಯಕರ್ತರು ಎಲ್ಲರೂ ಸೇರಿ 120ನೆಯ ಜನ್ಮದಿನವನ್ನು ಆಚರಿಸಿದೆವು. ನನ್ನ ಪರವಾಗಿ ಹಾಗೂ ನನ್ನ ಪಕ್ಷದ ಪರವಾಗಿ ಸಮಸ್ತ ಜನಾಂಗಕ್ಕೆ, ಕಲಬುರಗಿ ನಿವಾಸಿಗಳಿಗೆ ಹಾಗೂ ಜಿಲ್ಲೆ ಎಲ್ಲರಿಗೂ ಇವತ್ತಿನ ದಿವಸ ನಾನು ನನ್ನ ಪರವಾಗಿ ಹಾಗೂ ರಾಮಟ್ಟೂರವ್ರ ಪರವಾಗಿ, ನಮ್ಮ ಸಿದ್ದಣ್ಣವ್ರ ಪರವಾಗಿ, ಕಟ್ಟಿ ಸಂಗಾವಿಯವ್ರ ಪರವಾಗಿ ಶುಭಾಶಯಗಳನ್ನು ಕೋರುತ್ತೇನೆ. ಒಬ್ಬ ಧೀಮಂತ ನಾಯಕರಿವರು, ಸ್ವತಂತ್ರ ಹೋರಾಟಗಾರರು. ಕೈನೆಟಿಕ್ ಗ್ರೀನ್, ಜೂಮ್ ಮತ್ತು ಜಿಂಕ್ ಎಲೆಕ್ಟ್ರಿಕ್ ಟೂ ವೀಲರ್ಗಳು, ಲೈಸೆನ್ಸ್ ಮತ್ತು ರಿಜಿಸ್ಟ್ರೇಷನ್ ಅಗತ್ಯವಿಲ್ಲ. ಗಂಟೆಗೆ 40 ಕಿಲೋಮೀಟರ್ ವೇಗ. ಇದೀಗ ಬಂದಿದೆ ಗಂಟೆಗೆ 60 ಕಿಲೋಮೀಟರ್ ವೇಗದ ಜಿಂಕ್ HSS. ಅತಿ ವೇಗ ಮತ್ತು ದೀರ್ಘ ಚಲನೆ, 3 ಗಂಟೆಗಳ ಪ್ರತಿ ಚಾರ್ಜಿಂಗ್ ನಿಂದ 120 ಕಿಲೋಮೀಟರ್. ಇದಕ್ಕೆ ಲೈಸೆನ್ಸ್ ಮತ್ತು ರಿಜಿಸ್ಟ್ರೇಷನ್ ಅಗತ್ಯವಿದೆ. ಮಹಿಳೆಯರಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಅತ್ಯಂತ ಸೂಕ್ತ. ಟೆಸ್ಟ್ ರೈಡ್ ಮತ್ತು ಬುಕಿಂಗ್ ಆಗಿ ಭೇಟಿ ಕೊಡಿ ಆರ್ತಿ ಎಂಟರ್ಪ್ರೈಸಸ್, ಟಿವಿ ಸ್ಟೇಷನ್ ಹತ್ತಿರ, ಉಮ್ನಾಬಾದ್ ರೋಡ್, ಕಲಬುರಗಿ. ಬಿಹಾರ್ನಲ್ಲಿ ಜನಿಸಿ ಒಬ್ಬ ಸಾಮಾನ್ಯ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿರುವ ಅವರ ತಂದೆಯವರ ಮಗನಾಗಿ ಬಿಹಾರ್ನಲ್ಲಿ ತಮ್ಮ ಎಜುಕೇಷನನ್ನು ಮಾಡಿ ಮುಂದೆ ಅಮೆರಿಕದಲ್ಲಿ ವಿಜ್ಞಾನದಲ್ಲಿ ನಿಪುಣರಾಗಿ ಮತ್ತೆ ಭಾರತಕ್ಕೆ ಬಂದು ಭಾರತದಲ್ಲಿ ವಿಶ್ವವಿದ್ಯಾಲಯದಲ್ಲಿ ಸುಮಾರು ದಿವಸ ಕೆಲಸ ಮಾಡ್ತಾ ಪ್ರಾಧ್ಯಾಪಕರೆಂದು ಕೆಲಸ ಮಾಡಿದರು. ಅದಾದಮೇಲೆ ಅವರ ಸಂಪರ್ಕ ನೆಹರೂಜಿಯವರು ಕೂಡ ಬಂತು. ಕಾಂಗ್ರೆಸ್ನಲ್ಲಿ ಅವರು ತಮ್ಮನ್ನು ಬಿಂಬಿಸಿಕೊಂಡರು. ಆ ಸಮಯದಲ್ಲಿ ಅವರು ಗಾಂಧೀಜಿಯವರಿಗೆ ತುಂಬ ಸಮೀಪರಾದರು. ಆವಾಗಲಿಂದ ಅವರು ಕ್ವಿಟ್ ಇಂಡಿಯಾ ಮೂಮೆಂಟು ಹಾಗೂ ಸ್ವತಂತ್ರ ಹೋರಾಟದಲ್ಲಿ ಸತತವಾಗಿ ತಮ್ಮನ್ನು ತೊಡಗಿಸಿಕೊಂಡು ಈ ಭಾರತ ದೇಶವು ಸ್ವತಂತ್ರ್ಯ ಸಿಗುವವರೆಗೆ ಅವರು ತಮ್ಮ ತನು ಮನ ಎಲ್ಲವನ್ನು ಹಗಲು ರಾತ್ರಿ ಗಾಂಧೀಜಿ ಹಾಗೂ ನೆಹರೂರು ಕೂಡ ಅವರು ತಮ್ಮ ಸಮಯವನ್ನು ಕಳೆದರು. ಮುಂಬರುವ ದಿನಗಳಲ್ಲಿ ಜನತಾ ಪಕ್ಷವನ್ನು ಎಲ್ಲ ನಮ್ಮ ಮುರಾರ್ಜಿ ಬಾಯಿಯವರಿರ್ಬೋದು, ಸಾಕಷ್ಟು ನಮ್ಮ ಮುಖಂಡರುಗಳೆಲ್ಲ ಸೇರಿ ಜನತಾ ಪರಿವಾರವನ್ನು ಬೆಳೆಸಿದರು. ಧೀಮಂತ ನಾಯಕರೆಂದು ನಾವು ಹೇಳಬಹುದು. ಅಪಾರವಾದ ಕೊಡುಗೆ ನಮ್ಮ ಜಾತ್ಯತೀತ ಜನತಾ ದಳಕ್ಕಿದೆ. ಅವರ ಮಾರ್ಗದರ್ಶನ ಎಲ್ಲರೂ ಸಮಪಾಲರು ಅಂತನ್ನುವಂಥ ಒಂದು ಹಿಂದೂ ಬಸವಣ್ಣವರು ಹಾಗೂ ಬುದ್ಧ. ಸಮಾರಂಭದಲ್ಲಿ ರಾಮಚಂದ್ರ ಅಟ್ಟೂರ್, ಡಾಕ್ಟರ್ ಸಿದ್ದಣ್ಣ ಪಾಟೀಲ್, ನರಸಯ್ಯ ಗುತ್ತೇದಾರ್, ವ್ಯಾಲ್ಸನ್ ಕುಮಾರ್, ಶಂಕರ್ ಕಟ್ಟಿ ಸಂಗಾವಿ, ಶಿವಾನಂದ ದ್ಯಾಮಗೊಂಡ್, ಭವಾನಿ ವಳಕೇರಿ, ಶ್ರೀಮತಿ ಪಾರ್ವತಿ ಪುರಾಣಿಕ್, ಶ್ರೀಮತಿ ಮಹಾದೇವಿ ಕೆಸರಟಗಿ, ಶ್ರೀಮತಿ ಅಖ್ತರ್ ಪರ್ವೀನ್ ನಾಡಗೌಡ, ಶ್ರೀ ಸುನೀತಾ ಕೋರ್ವಾರ್, ನಾಗಣ್ಣ ವಾರದ್, ಉಬೇದುಲ್ಲಾ, ಮಸಿಯುದ್ದೀನ್ ಕಲ್ಯಾಣಿ, ರಾಜು ಬಡದಾಳ್, ಹನುಮಂತ್ ಕಂದಳಿ, ಸುನೀಲ್ ಗಾಜ್ರೆ, ವಿಜಯ್ಕುಮಾರ್ ಚಿಂಚನ್ಸೂರ್, ಶ್ರೀನಿವಾಸ್ ಜಮಾದಾರ್ ಖಾನ್, ಮೊಹಮ್ಮದ್ ಅಜರ್, ಇಫ್ತಿಯಾರ್ ಗಿರಣಿ,
ದಯಾನಂದ್, ವಿಜಯ್ ಕುಮಾರ್ ಕುಲಕರ್ಣಿ, ಸೈಯದ್ ಜಾಫರ್ ಹುಸೇನ್ ಹಾಗೂ ಪಕ್ಷದ ಕಾರ್ಯಕರ್ತರು ಭಾಗವಹಿಸಿದ್ದರು.